ಶಿಡ್ಲಘಟ್ಟ ತಾಲೂಕಿನ ಅಬ್ಲೂಡು ಗ್ರಾಮದಲ್ಲಿ ವಿಶೇಷ ಗ್ರಾಮಸಭೆ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗುರುದತ್ ಹೆಗಡೆ ಅವರು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ರೈತರು ವಲಸೆ ಹೋಗೋದನ್ನು ತಪ್ಪಿಸಲು ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತರಲಾಗಿದೆ ಅಂತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗುರುದತ್ ಹೆಗಡೆ ತಿಳಿಸಿದ್ದಾರೆ. ನಂತರ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಗ್ರಾಮಸಭೆಗಳು ಹೆಸರಿಗೆ ಮಾತ್ರ ನಡೀತಾ ಇದ್ದು ಗ್ರಾಮಸ್ಥರಿಗೆ ಸರ್ಕಾರಿ ಯೋಜನೆಗಳನ್ನು ತಿಳಿಸುವ ಉದ್ದೇಶದಿಂದ ದೊಡ್ಡ ಮಟ್ಟದಲ್ಲಿ ಗ್ರಾಮಸಭೆಯನ್ನ ಹಮ್ಮಿಕೊಂಡಿದ್ದು, ವಿಶೇಷವಾಗಿ ರೈತ ಕೂಲಿ ಕಾರ್ಮಿಕರಿಗೆ ನರೇಗಾ ಯೋಜನೆ ಅಡಿಯಲ್ಲಿ ಗ್ರಾಮದಲ್ಲೇ ಎಲ್ಲ ಇಲಾಖೆಗಳಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಉದ್ಯೋಗ ನೀಡ್ತಾ ಇದ್ದು, ಕೆಲಸ ಮಾಡಿದ 15 ದಿನಗಳ ಒಳಗೆ ಹಣ ಸಂದಾಯ ಮಾಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಂಕ್ ಮನಿಯಪ್ಪ, ರೈತ ಮುಖಂಡರಾದ ವೆಂಕಟಸ್ವಾಮಿ, ತಾಲೂಕು ಪಂಚಾಯತಿ ಅಧ್ಯಕ್ಷ ಬಿವಿ ನಾರಾಯಣಸ್ವಾಮಿ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ನೀವು ಹೇಳಿದಂತ ಮಾತುಗಳನ್ನ ನಾವು ಸಾವಧಾನದಿಂದ ಕೇಳಿದ್ದೇವೆ, ನಿಮ್ಮ ಅರ್ಜಿಯಲ್ಲೂ ಇದೆ. ಉದಾಹರಣೆಗೆ ಒತ್ತುವರಿ ಮಾಡ್ತಕ್ಕಂಥದ್ದು, ಗೋಗುಂಡೆಗಳನ್ನ, ಸಣ್ಣ ಪುಟ್ಟ ಕೆರೆಗಳನ್ನ ಅಲ್ಲಿ ಬೆಳೆದಿರ್ತಕ್ಕಂಥ ಜಾಲಿ ಒತ್ತುವರಿ, ರಾಜಕಾರಣಿಗಳ ಒತ್ತುವರಿ, ಇದ್ರ ಬಗ್ಗೆ ಹೇಳಿದ್ದೀವಿ. ಕೆಲಸ ಮಾಡಿಲ್ಲ ನಾವು ಜೀವನ ಮಾಡ್ತಾ ರೈತ ಕುಟುಂಬಗಳು ಈ ಭಾಗದಲ್ಲಿ ನಮ್ಮಲ್ಲಿರುವಂತಹ ಸಂಪೂರ್ಣವಾದ ಕೆರೆ ಕುಂಟೆ ಕಾಲುವೆಗಳನ್ನ ಸಂರಕ್ಷಣೆ ಮಾಡಿ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬೀಳುವಂತ ಮಳೆಯನ್ನ ಶೇಖರಣೆ ಮಾಡುವಂತ ಜವಾಬ್ದಾರಿ ಅಧಿಕಾರಿಗಳಿಗಿರ್ಲಿ ಮತ್ತೆ ರೈತರ ಸಾರ್ವಜನಿಕರು ಇರಲಿ ಅಂತ ಒಂದು ಸಂಕಲ್ಪವನ್ನ ಅಂತ ಒಂದು ಕಾರ್ಯಕ್ರಮ ಜಾರಿಗೆ ತರಲಿ ಅಂತ ಹೇಳ್ಬಿಟ್ಟು ಕಳೆದ ಬಾರಿ ತಮಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದೀವಿ. ನಿಮಗೆ ಒಂದು ಅವೇರ್ನೆಸ್ ಅನ್ನ ಮೂಡಿಸ್ತಕ್ಕಂಥ ತಿಳುವಳಿಕೆ ಇರ್ತಕ್ಕಂಥ ಕಾರ್ಯಕ್ರಮ ಇದು, ಅದು ಮುಖ್ಯವಾದ ಜನರ ಮನಸ್ಸಲ್ಲಿ ಬಹಳ ಜನಗಳಲ್ಲಿ ಇರೋದೇನು ಅಂದ್ರೆ ನರೇಗಾ ಅಂದ್ರೆ ಅದು ಕಾಂಪೌಂಡ್ ಆಗೋದು, ಶಾಲಾ ಮೈದಾನ